ಕ್ಲಾಸ್ ಸ್ಟಾರ್ಟ್ ಮಾಡೋಣವಾ ಹಾ ಮ್ಯಾಮ್ ಓಕೆ ನೆಕ್ಸ್ಟ್ ಈ ಕ್ಲಾಸ್ ನಲ್ಲಿ ನಾವು ನೋಡುವ ಎಂಡಿಂಗ್ ವರ್ಡ್ ಅಂದ್ರೆ ಈಗ ಹಲವಾರು ಕ್ಲಾಸ್ ಗಳು ನೋಡ್ತಾ ಬರ್ತಾ ಇದೀವಲ್ವಾ ನಾವು ಆ ಕ್ಲಾಸ್ ಅಂದ್ರೆ ಏನು ಎಂಡಿಂಗ್ ವರ್ಡ್ಸ್ ಇಂಗ್ಲಿಷ್ ನಲ್ಲಿ ಓದುವುದು ಹೇಗೆ ರೀಡಿಂಗ್ ಪದ್ಧತಿಯಲ್ಲಿ ಎಂಡಿಂಗ್ ವರ್ಡ್ಸ್ ನೋಡ್ತಾ ಬರ್ತಾ ಇದೀವಿ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಓದೋದಕ್ಕೆ ಟ್ರೈ ಮಾಡ್ತಾ ಬರ್ತಾ ಇದೀವಿ ಸೊ ಅದ ಕಾರಣ ಈ ಕ್ಲಾಸ್ ನಲ್ಲಿ ನೋಡುವ ಎಂಡಿಂಗ್ ವರ್ಡ್ L I S H L I S H ಏನಾಗುತ್ತೆ ಹೇಳಿ ಆಲ್ರೆಡಿ ನಿಮಗೆ ಆ ಅಷ್ಟೇ ಏನಿಲ್ಲ ಆ ಲಿಶ್ ಹಾ ಮ್ಯಾಮ್ ಲಿಶ್ L I S H ಲಿಶ್ ಈ ಲಿಶ್ L I S H ಲಿಶ್ ಅನ್ನುವ ಕೊನೆಯ ಪದ ಅಂದ್ರೆ ಎಂಡಿಂಗ್ ವರ್ಡ್ ಕೂಡಿ ಬಂದ ಪೂರ್ತಿ ವರ್ಡ್ ಗಳು ಯಾವ ತರ ಇರುತ್ತೆ ಯಾವ ತರ ಉಚ್ಚರಿಸಬೇಕು ಯಾವ ತರ ಓದಬೇಕು ಅನ್ನೋದನ್ನ ಇಲ್ಲಿ ನಾವು ನೋಡ್ತಾ ಬರ್ತಾ ಇದೀವಿ ನೋಡೋಣ ನೆಕ್ಸ್ಟ್ ಲಿಶ್ ಅನ್ನುವ ಎಂಡಿಂಗ್ ವರ್ಡ್ ಕೂಡಿ ಬಂದ ವರ್ಡ್ಸ್ ನೋಡ್ತಾ ಹೋಗೋಣ ಈಗ ಫಸ್ಟ್ ಇ ಎಸ್ ಟಿ ಎ ಬಿ ಎಲ್ ಐ ಎಸ್ ಎಚ್ ಇದು ಕೂಡ ಈಸಿ ಆಗಿರುತ್ತೆ ನೋಡಿ ಅಷ್ಟೇ ಏನಿಲ್ಲ ಇ ಎಸ್ ಎಸ್ ಟಿ ಒಂದೊಂದು ಜೋಡಿಸ್ತಾ ಬರೋಣ ಇಲ್ಲಿ ಡಿವೈಡ್ ಮಾಡ್ಕೋಣ ಇದು ಆಲ್ರೆಡಿ ನಮಗೆ ಗೊತ್ತು ಲಿಶ್ ಅಂತೇಳಿ ಇಲ್ಲಿ ನಮಗೆ ಸ್ವಲ್ಪ ಕಷ್ಟ ಅನಿಸ್ತಾ ಇದೆ ಯಾಕೆ ಇಲ್ಲಿ ಎಸ್ ಟಿ ಎ ಅಲ್ವಾ ಇದು ಒತ್ತಕ್ಷರಗಳ ಪದ್ಧತಿ ನೋಡಿ ಸ್ಟಾ ಅಲ್ವಾ ನೋಡಿದೀವಲ್ವ ನಾವು ಒತ್ತಕ್ಷರಗಳು ಎಸ್ ಟಿ ಎ ಎಸ್ ಎ ಅಂದ್ರೆ ಏನು ಸ ಒತ್ತಕ್ಷರಗಳ ಪದ್ಧತಿಯಲ್ಲಿ ಟಿ ಸೇರಿಸಿದ್ರೆ ಸ್ಟಾ ಸ್ಟಾ ಸೊ ಇಲ್ಲಿ ಸ್ಟಾ ಕೂಡ ನಮಗೆ ಕಂಡು ಬರ್ತಾ ಇದೆ ಸೊ ಇಲ್ಲಿ ಎಲ್ಲಿ ನಮಗೆ ಪ್ರಾಬ್ಲಮ್ ಆಗೋದು ಇ ಮತ್ತು ಬಿ ಅಲ್ವಾ ಇಲ್ಲಿ ಎ ಆಲ್ರೆಡಿ ನಮಗೆ ಗೊತ್ತಿದೆ ಅಲ್ವಾ ಎಸ್ ಟಾಬ್ ಎಸ್ ಟಾಬ್ ಲಿಶ್ ಬಂದ್ಬಿಡ್ತಲ್ಲ ನೋಡಿ E S T A B L I S H establish ಹೆಂಗ್ ಓದಿದ್ವಿ ಇದು ಅಂದ್ರೆ ಎ ಅನ್ನುವ ಅಕ್ಷರಕ್ಕೆ ನಾವು ಇ ಅನ್ನುವ ಅಕ್ಷರವನ್ನು ಜೋಡಿಸಬೇಕು ಇ ಅನ್ನುವ ಅಕ್ಷರಕ್ಕೆ ನಾವು ಎ ಅನ್ನುವ ಸೌಂಡ್ ಬರುತ್ತೆ ಅನ್ನೋದನ್ನ ರೈಟಿಂಗ್ ಇಂಗ್ಲಿಷ್ ನಲ್ಲಿ ಕಲ್ತಿದೀವಲ್ವಾ ಆಲ್ರೆಡಿ ಅದಕ್ಕಾಗಿ ನಾವು ಈ ಎ ಇ ಅನ್ನು ಏನಂತ ಹೇಳಿ ಉಚ್ಚರಿಸ್ತಾ ಇದೀವಿ ಎ is star b list ಅಷ್ಟ ಏನಿಲ್ಲ establish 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 ಇಲ್ಲಿ ನಮ್ಗೆ list ಅನ್ನೋದು ಆಲ್ರೆಡಿ ಗೊತ್ತಿದೆಯಲ್ಲ list establish ಅರ್ಥ ಆಯ್ತಲ್ಲ establish ಅಷ್ಟ ಏನಿಲ್ಲ next p U B L I S H publish ಅಷ್ಟೇ ಏನಿಲ್ಲ pub publish publish ಇಲ್ಲಿ ಯು ಬಂದಿದೆಯಲ್ಲ ಮತ್ತೆ ಮತ್ತೆ ಕ್ವಶನ್ ಹಾಕೋಬಾರ್ದಲ್ವಾ ನಾವು ಇದರ ಅರ್ಥ ಎಲ್ಲ ಯಾವ ಯಾವ ಸಮಯದಲ್ಲಿ ಯಾವ ತರ ಸೌಂಡ್ ಬರುತ್ತೆ ಅನ್ನೋದನ್ನೆಲ್ಲ ಪೂರ್ತಿಯಾಗಿ ಕೇಳಿದ್ದೀವಿ ಅದಕ್ಕಾಗಿ ಇಲ್ಲಿ ಆಟೋಮೆಟಿಕ್ ಆಗಿ ನಾವು ಇಲ್ಲಿ ಓದ್ಬಿಟ್ವಿ ಅಲ್ವಾ ಅದೇ ತರ ಇರುತ್ತೆ ಅಷ್ಟೇ ಏನಿಲ್ಲ ನೋ ಪ್ರಾಬ್ಲಮ್ ಪಬ್ ಲಿಶ್ ಪಬ್ಲಿಶ್ ಪಿ ಯು ಬಿ ಪಬ್ ಎಲ್ ಐ ಎಸ್ ಎಚ್ ಪಬ್ಲಿಶ್ ನೆಕ್ಸ್ಟ್ ಈಗ ಫಾಸ್ಟ್ ಫಾಸ್ಟ್ ಆಗಿ ಹೆಚ್ಚು ವರ್ಡ್ಸ್ ಅನ್ನು ನೋಡೋಣ ನೆಕ್ಸ್ಟ್ ಎಸ್ ಟಿ ವೈ ಎಲ್ ಐ ಎಸ್ ಎಚ್ ಸ್ಟೈಲಿಶ್ ಸ್ಟೈಲಿಶ್ ಆಯ್ತಲ್ಲ ಸ್ಟೈಲಿಶ್ ಎಷ್ಟ್ ಚೆನ್ನಾಗಿ ಬಂದ್ಬಿಡ್ತಲ್ಲ ಈಸಿ ಆಗುತ್ತೆ ಅಷ್ಟೇ ಏನಿಲ್ಲ ಸ್ಟೈ ಇಲ್ಲಿ ವೈ ಅನ್ನುವ ಅಕ್ಷರಕ್ಕೆ ಯಾಕೆ ನಾವು ಎ ಅಂತ ಕಲ್ತಿದೀವಲ್ಲ ರೈಟಿಂಗ್ ರೀಡಿಂಗ್ ಅಲ್ಲಿ ಅಂತೇಳಿ ಕೂಡ ಸ್ವಲ್ಪ ನಮಗೆ ಡೌಟ್ ಬರುತ್ತಲ್ವಾ ಎ ಎ ಐ ಇಲ್ಲಿ ಏನ್ ಬಂತಿದ್ವು ನಮ್ಗೆ ನಾವು ಅಲ್ಲಿ ನೋಡಿದೀವಲ್ವ ಇ ಇ ಐಗೆ ವೈ ಕಲ್ತಿದೀವಲ್ವಾ
ಅದೇ ಐನ ಇಲ್ಲಿ ಉಚ್ಚರಿಸ್ತಾ ಇದ್ದೀವಿ ಅಷ್ಟೇ ಏನಿಲ್ಲ ಸ್ಟೈಲಿಶ್ ಸ್ಟೈಲಿಶ್ ಅರ್ಥ ಆಯ್ತಲ್ಲ ನೆಕ್ಸ್ಟ್ ಎಸ್ ಟಿ ಎ ಡಿ ಎಲ್ ಐ ಎಸ್ ಎಚ್ ಇದು ಕೂಡ ಸೇಮ್ ಇದೆ ನೋಡಿ ಸ್ಟಬ್ ಮೇಡಮ್ ಸ್ಟಬ್ಲಿಶ್ ಸ್ಟಬ್ಲಿಶ್ ಆಯ್ತಲ್ಲ ಸೇಮ್ ಅದೇ ತರ ಫಸ್ಟ್ ನೋಡಿದ್ವಲ್ಲ ಎ ಅನ್ನೋದೊಂದೇ ಅಲ್ಲಿ ಎಕ್ಸ್ಟ್ರಾ ಬಂದಿತ್ತು ಅಷ್ಟೇ ಏನಿಲ್ಲ ಅಲ್ವಾ ಎಸ್ಟಾಬ್ಲಿಶ್ ಸ್ಟಾಬ್ಲಿಶ್ ಅಷ್ಟೇ ಮತ್ತೆ ಇದಕ್ಕೊಂದು ಅರ್ಥ ಇರುತ್ತೆ ಅಂದ್ರೆ ಅರ್ಥ ಕೂಡ ಇರುತ್ತೆ ಕಂಪಲ್ಸರಿ ಯಾಕಿರೋಲ್ಲ ಅದನ್ನ ನೋಡ್ಬೇಕು ಅಂದ್ರೆ ಪೇಪರ್ಸ್ ವೆಬ್ಸೈಟ್ ನಲ್ಲಿ ಕೊಡ್ತಾ ಇದ್ದೀನಿ ಅಲ್ಲ ಒಂದೊಂದಾಗಿ ನಾನ್ ಮುಂದೆ ಹೇಳಿದ್ನಲ್ಲ ಈಗ ಇದೇ ಒಂದೇ ಕ್ಲಾಸ್ ನಲ್ಲಿ ಸ್ಪೆಲ್ಲಿಂಗ್ಸ್ ಓದೋದು ಪ್ಲಸ್ ಅದರ ಸ್ಪೆಲ್ಲಿಂಗ್ಸ್ ಪ್ಲಸ್ ಅದರ ಅರ್ಥ ಏನು ಅದು ಯಾವ ಸಮಯದಲ್ಲಿ ಉಪಯೋಗಿಸ್ಬೇಕು ಅನ್ನೋದನ್ನೆಲ್ಲ ಒಂದೇ ಕ್ಲಾಸ್ ನಲ್ಲಿ ಒಂದೇ ವರ್ಡ್ ನೋಡ್ತಾ ಹೋದ್ರೆ ನಮಗೆ ಓದೋದೇ ಬೇಡಪ್ಪ ಅನ್ನೋದು ಸ್ವಲ್ಪ ಕಷ್ಟ ಅನಿಸ್ತದೆ ಅದಕ್ಕಾಗಿ ಇಲ್ಲಿ ಜಸ್ಟ್ ರೀಡಿಂಗ್ ಪದ್ಧತಿ ಓದೋದನ್ನ ಮಾತ್ರ ನೋಡ್ತಾ ಇದ್ದೀವಿ ಅದಕ್ಕೆ ಅದರ ಅರ್ಥ ನಾವು ನೋಡ್ತಾ ಇಲ್ಲ ಓಕೆನಾ ಅರ್ಥ ಆಯ್ತಲ್ಲ ಎಸ್ಟಾಬ್ಲಿಷ್ ನೆಕ್ಸ್ಟ್ ಸ್ಟಾಬ್ಲಿಷ್ ನೆಕ್ಸ್ಟ್ R E T O L I S H ಇದು ಕೂಡ ಈಸಿ ಆಗಿದೆ ರಿಪಾಲಿಶ್ ರಿಪಾಲಿಶ್ ಪಾಲಿಶ್ ಆಲ್ರೆಡಿ ನಮಗೆ ಇದು ಒಂದು ವರ್ಡ್ ಅಲ್ವಾ ಇದು ಲಿಶ್ ಆಲ್ರೆಡಿ ನೋಡ್ತಾ ಇದೀವಿ ರಿಪಾಲಿಶ್ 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 ಅಷ್ಟೇ ಏನಿಲ್ಲ R E P O L I S H repolish next F O O L I S H polish polish ಇಲ್ಲಿ ನೋಡು ಇಲ್ಲಿ ನೋಡ್ರಿ ಒಂದ್ ಸಲ ವೆರಿ ಗುಡ್ ಫೋ ಅಂದ್ರೇನು F O ಬಂದ್ರೇನೆ ಅವಲ್ ಓ ಬಂದಿದೆಯಲ್ಲ ಫೂ ಊ ಅಂತ ಹೇಳ್ತಾ ಇದೀವಲ್ವಾ ಸೊ ಫೂ ಎಲ್ ಐ ಎಸ್ ಎಚ್ ಫೂಲಿಶ್ ಅರ್ಥ ಆಯ್ತಲ್ವಾ ನೆಕ್ಸ್ಟ್ ಜಿ ಐ ಆರ್ ಎಲ್ ಐ ಎಸ್ ಎಚ್ ಗಿರ್ಲಿಶ್ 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 ಜಿ ಐ ಆರ್ ಎಲ್ ಐ ಎಸ್ ಎಚ್ ಗಿರ್ ಲಿಶ್ ಗಿರ್ಲಿಶ್ ನೆಕ್ಸ್ಟ್ ಇ ಎನ್ ಜಿ ಎಲ್ ಐ ಎಸ್ ಎಚ್ ಇಂಗ್ಲಿಷ್ ಅಷ್ಟೇ ಏನಿಲ್ಲ ಇ ಎನ್ ಜಿ ಇಂಗ್ ಇಂಗ್ ಮತ್ತೆ ಇನ್ನೊಂದು ಲಾಸ್ಟ್ ಎಂಡಿಂಗ್ ವರ್ಡ್ ಕೂಡ ನೋಡಿದಿವಲ್ವಾ ಇಂಗ್ ಅಂತೇಳಿ ಸೌಂಡ್ ಬರುವ ವರ್ಡ್ ಐ ಎನ್ ಜಿ ನೋಡಿದಿವಲ್ವಾ ಅದು ಬೇರೆ ಎಂಡಿಂಗ್ ವರ್ಡ್ ಇದು ಸ್ಟಾರ್ಟಿಂಗ್ ನಲ್ಲಿ ಓಕೆನಾ ಇಂಗ್ಲಿಶ್ ಇಂಗ್ಲಿಶ್ ಓಕೆನಾ ಅರ್ಥ ಆಯ್ತಲ್ವಾ ಓಕೆ ನೆಕ್ಸ್ಟ್ ಟಿ ಎ ಎಲ್ ಎಲ್ ಐ ಎಸ್ ಎಚ್ ಇದು ಕೂಡ ಈಸಿ ಆಗಿರುತ್ತೆ ನೋಡಿ ಬಿಡಿ ಬಿಡಿಯಾಗಿ ಬರ್ದಿದ್ದೀನಿ ಅಲ್ವಾ ಇಲ್ಲಿ ಟಿ ಎ ಎಲ್ ಟಾಲ್ ಲಿಶ್ ಟಾಲಿಶ್ ಟಿ ಎ ಎಲ್ ಎಲ್ ಐ ಎಸ್ ಎಚ್ ಟಾಲಿಶ್ ಟಾಲಿಶ್ ನೆಕ್ಸ್ಟ್ ಪಿ ಒ ಎಲ್ ಐ ಎಸ್ ಎಚ್ ಇದು ಕೂಡ ನೋಡಿದ್ವಲ್ಲ ಲಾಸ್ಟ್ ಪಾಲಿಶ್ ಪಾಲಿಶ್ ಅಷ್ಟೇ ಏನಿಲ್ಲ ಈ ಎಷ್ಟಕ್ ಮುಂಚೆ ಒಂದೊಂದು ಅಕ್ಷರ ಮುಂದೆ ಸೇರಿಸ್ತಾ ಇದ್ವಿ ಈಗ ಜಸ್ಟ್ ಅದೊಂದೇ ಹೇಳಿದಿವಲ್ವಾ ಎಸ್ಟಾಬ್ಲಿಷ್ ಆ ವರ್ಡ್ಸ್ ಎಲ್ಲ ನೋಡ್ತಾ ಬರ್ತಾ ಇದೀವಲ್ವಾ ಅದ್ರಲ್ಲಿ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದೀವಿ ಅಷ್ಟೇ ಏನಿಲ್ಲ ಪಾಲಿಶ್ ನೆಕ್ಸ್ಟ್ ಸಿ ಓ ಎಲ್ ಐ ಎಸ್ ಎಚ್ ಆಲ್ಮೋಸ್ಟ್ ಆಲ್ ನಮ್ಗೆಲ್ಲ ಈಸಿಯಾಗಿ ವರ್ಡ್ಸ್ ಇರ್ತಾವಲ್ವಾ ಸ್ವಲ್ಪ ದೊಡ್ಡ ದೊಡ್ಡ ಅದ್ರ ಅರ್ಥನೇ ಚೇಂಜ್ ಇರುವ ವರ್ಡ್ಸ್ ಸ್ವಲ್ಪ ಕಷ್ಟ ಅನ್ಸದೆ ಅಂತ ವರ್ಡ್ಸ್ ಎಲ್ಲ ನಾವು ಎಲ್ಲ ಕಲೆಕ್ಟ್ ಮಾಡಿ ಆ ವರ್ಡ್ಸ್ ಒಂದೇ ಕಲ್ತ್ಕೊಂಡ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ ಅಷ್ಟೇ ಏನಿಲ್ಲ ಕೂಲಿಶ್ ಮೇಡಮ್ ಕೂಲ್ ಕೂಲಿಶ್ ಪಿ ಓ ಎಲ್ ಐ ಎಸ್ ಎಚ್ ಕೂಲಿಶ್ ನೆಕ್ಸ್ಟ್
पी यू आर पी एल आई एस एच. पी यू यू ಅನ್ನುವುದು ಪು ಉ ಅನ್ನುವ ಸೌಂಡ್ ಗೆ ಬರುತ್ತೆ ಪ್ಲಸ್ ಆ ಅನ್ನುವ ಸೌಂಡ್ ಗೆ ಬರುತ್ತಲ್ವಾ. ಈಗ ಎರಡು ಆ ಅನ್ನಬಹುದು ಅಥವಾ ಉ ಉ ಅಂತಾನು ಹೇಳಬಹುದು. ಈಗ ನೆಕ್ಸ್ಟ್ ಎರಡು ಜೋಡಿಸಿ ಹೇಳೋಣ. ಹೇಳಿ ಪೂರ್ ಪು ಹೇಳಿ ಒಂದ್ಸಲ ಒಂದ್ಸಲ ಟ್ರೈ ಮಾಡಿ. ಅಷ್ಟೇ ಏನಿಲ್ಲ. ಪಾಪ್ಲಿಶ್ ಪಾರ್ಪ್ಲಿಶ್ ಪಾರ್ಪ್ ಪಾರ್ಪ್ ಅಂತ ಹೇಳಿ ಇಲ್ಲಿ ಆ ಅಂತ ಜೋಡಿಸ್ತಾ ಇದೀವಲ್ವಾ. ಪೂರ್ ಪ್ಲೀಶ್ ಅಂತ ಹೇಳಿ ಒಂದ್ಸಲ ನಮಗ್ ಸರಿ ಹೋಗಲ್ವಲ್ವಾ ಆಗಲೇ. ತಪ್ಪೇನು ರೈಟ್ ಏನೋ ಕಂಡು ಬರುತ್ತಲ್ಲ. ಪಾರ್ ಪ್ಲೀಶ್ ಪಾರ್ ಪ್ಲೀಶ್ ಅರ್ಥ ಆಯ್ತಲ್ಲ. ಅಷ್ಟೇ ಏನಿಲ್ಲ. ಅಲ್ಲಿ ಸ್ವಲ್ಪ ನಮಗೆ ಯಾವ್ದಾದ್ರು ಒಂದು ಅಕ್ಷರ ಇದು ಆ ತರ ನುಡಿಯಬೇಕಾ ಈ ತರ ನುಡಿಯಬೇಕಾ ಅಂತೇಳಿ ಒಂದ್ಸಲ ಜಸ್ಟ್ ಈ ತರ ಜೋಡಿಸ್ಕೊಂಡಿದ್ರೆ ನಮಗೆ ಅಲ್ಲಿ ಅರ್ಥ ಆಗ್ಬಿಡುತ್ತೆ ಆಗ್ಲೆ. ಓಕೆನಾ. ಎರಡು ಒಂಥರ ಈ ಇಲ್ಲಿ ನಮ್ಗೆ ಯು ಬಂದಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಯ್ತು. ಪೂ ಅಂತ ಹೇಳ್ಬೇಕಾ ಇಲ್ಲ ಪಾ ಅಂತ ಹೇಳ್ಬೇಕಾ ಜಸ್ಟ್ ಬಿಡುಗಡೆ ಮಾಡ್ಕೊಂಡಿದೀವಲ್ವಾ. ಈ ತರ ಹೇಳಿದ್ರೆ ಒಂದ್ಸಲ ಈ ತರ ಹೇಳಿದ್ರೆ ಒಂದ್ಸಲ ಅದಕ್ಕೆ ಅರ್ಥ ಆಗ್ಲೇ ಕಂಡು ಬರುತ್ತೆ. ಅಷ್ಟೇ ಏನಿಲ್ಲ. ನೆಕ್ಸ್ಟ್ ಡಿ ಇ ವಿ ಐ ಎಲ್ ಐ ಎಸ್ ಎಚ್ ಇದು ಕೂಡ ಈಸಿ ಆಗಿದೆಯಲ್ಲ. ದೈವಿಶ ಮೇಡಮ್. ಇಲ್ಲಿ ಒಂದ್ಸಲ ಡೈ ವಿ ಲಿಶ್ ಅಂತ ಹೇಳಿ ಚೆನ್ನಾಗಿರುತ್ತಾ. ಡೇ ಡೇವಿ ಲಿಶ್ ಹೇಳಿ ಡೇವಿ ಲಿಶ್. ಸೆಟ್ ಆಯ್ತಲ್ವಾ. ಡಿ ಇ ನೀವು ಒಂದ್ಸಲ ಐ ಅಂತ ಹೇಳಿ ಉಚ್ಚರಿಸಿದ್ರಿ ಅದೇ ಈ ಅಂತಗಳು ಉಚ್ಚರಿಸಿ ನೋಡೋಣ ಒಂದ್ಸಲ. ಓಕೆನಾ. ಇದನ್ನ ಏನಂತೀವಿ ನಾವು ಐ ಅಂತ ಉಚ್ಚರಿಸಬಹುದು ಅಥವಾ ಎ ಅಂತಾನು ಉಚ್ಚರಿಸಬಹುದು ಅಂತೇಳಿ ಆಲ್ರೆಡಿ ಲಾಸ್ಟ್ ಕ್ಲಾಸ್ ಗಳಲ್ಲಿ ನೋಡಿದೀವಿ. ಈಗ ಡಿ ವಿ ಲಿಶ್ ಅಂದ್ರೆ ಸರಿ ಹೋಗ್ಲಿಲ್ಲ ಅಲ್ವಾ. ಡೇ ವಿ ಲಿಶ್ ಸರಿ ಹೋಯ್ತಾ ಇಲ್ವಾ. ಡೇ ವಿ ಲಿಶ್ ಡೇ ವಿ ಲಿಶ್. ನೆಕ್ಸ್ಟ್ ಎ ಸಿ ಸಿ ಒ ಎಂ ಪಿ ಎಲ್ ಐ ಎಸ್ ಎಚ್ ಅಕಂಪ್ಲಿಶ್. ಅಷ್ಟೇ ಏನಿಲ್ಲ. ಅಕಂಪ್ಲಿಶ್ ಅಕಂಪ್ಲಿಶ್ ಅರ್ಥ ಆಯ್ತಲ್ಲ. ಎ ಸಿ ಸಿ ಈ ತರ ಸ್ವಲ್ಪ ದೊಡ್ಡದಾಗಿದ್ರೆ ವರ್ಡ್ಸ್ ಒಂಥರ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡೋಣ. ಅಷ್ಟೇ ಏನಿಲ್ಲ. ಎಲ್ ಐ ಎಸ್ ಎಚ್ ಅಕಂಪ್ಲಿಶ್ ಅಕಂಪ್ಲಿಶ್ ಆತರ ನಾವು ಉಚ್ಚರಿಸಬಹುದು. ನೆಕ್ಸ್ಟ್ R E E S T A B L I S H ರಿಸ್ಟಾಬ್ಲಿಶ್. ಅಷ್ಟೇ ಏನಿಲ್ಲ. ರಿ ಯಾಕೆ ಬಂತಿಲ್ಲಿ ಇ ಇ ಅಂತೇಳಿ ಸೌಂಡ್ ನೋಡ್ತಾ ಇದೀವಲ್ವಾ ನಾವು. ಅಷ್ಟೇ ಏನಿಲ್ಲ. R E E ರಿ S T A B ಸ್ಟಬ್ ಲಿಶ್ ಎಲ್ ಐ ಎಲ್ ಐ ಎಸ್ ಎಚ್ ರಿಸ್ಟಾಬ್ಲಿಶ್ ರೇಸ್ಟಾಬ್ಲಿಶ್ ಅಂತ ಹೇಳ್ತೀವ. ಹೇಳಕ್ಕಾಗಲ್ಲ ಆಗ್ಲೇ ನಮ್ಗೆ ಇದು ತಪ್ಪ ಇದು ರೈಟ ಅಂತೇಳಿ ಆಲ್ರೆಡಿ ನಾವು ಸ್ವಲ್ಪ ಸ್ವಲ್ಪ ಕಲಿತಾ ಬರ್ತಾ ಇದೀವಲ್ವಾ ಈಗ. ಅದಕ್ಕಾಗಿ ಸ್ವಲ್ಪ ನೋಡಿ ಅದನ್ನ ಯಾವ ತರ ಉಚ್ಚರಿಸಿದ್ರೆ ನಮಗೆ ಕರೆಕ್ಟ್ ಸ್ಪೆಲ್ಲಿಂಗ್ ಬರುತ್ತೆ. ಆರ್ ಇ ಎಸ್ ಟಿ ಎ ಬಿ ಎಲ್ ಐ ಎಸ್ ಎಚ್ ರಿಸ್ಟಾಬ್ಲಿಶ್ ರಿಸ್ಟಾಬ್ಲಿಶ್. ನೆಕ್ಸ್ಟ್ ಆರ್ ಇ ಪಿ ಯು ಬಿ ಎಲ್ ಐ ಎಸ್ ಎಚ್ ರಿಪಬ್ಲಿಶ್. ಅಷ್ಟೇ ಏನಿಲ್ಲ. ರಿ ಯಾಕೆ ಮತ್ತೆ ಇಲ್ಲಿ ರೇ ಅನ್ಬಹುದಲ್ಲ. ರೇ ಪಬ್ಲಿಶ್ ಅನ್ನು ಒಂದ್ಸಲ ಅನ್ರಿ ಅಲ್ವಾ. ರಿ ಪಿ ಯು ಬಿ ಎಲ್ ಐ ಎಸ್ ಎಚ್ ರೇ ಪಬ್ಲಿಶ್ ಅಂತ ಹೇಳ್ತೀವ. ರಿಪಬ್ಲಿಶ್ ಇಲ್ಲೇ ಇದೆಯಲ್ಲ ಮೇಲೆ. ಅಷ್ಟೇ ಏನಿಲ್ಲ. ರಿಪಬ್ಲಿಶ್. ನೆಕ್ಸ್ಟ್ ಟಿ ಐ ಸಿ ಕೆ
LISH. ಇಲ್ಲಿ ನೋಡಿ ಸ್ವಲ್ಪ ಕನ್ಫ್ಯೂಸ್ ಆಗಿದೆಯಲ್ಲ, ಅಷ್ಟೇ ಏನಿಲ್ಲ. ಟಿ ಕಾಮನ್ ಆಗಿದೆ, ಲಿಶ್ ಕಾಮನ್ ಆಗಿದೆ, ಇದರಿಂದ ಸಮಸ್ಯೆ ಏನು ಇಲ್ಲ. ಇಲ್ಲಿ ಬಂದಲ್ಲಿ ಸಮಸ್ಯೆ ಸಿ ಕೆ ಅಲ್ವಾ. ಸಿ ಅನ್ನುವ ಅಕ್ಷರಕ್ಕೂ ಕೂಡ ಮಧ್ಯದಲ್ಲಿ ನಮಗೆ ಕ ಅಂತ ಉಚ್ಚರಿಸಬಹುದು, ಕೆ ಗೆ ಕಾಮನ್ ಆಗಿ ನಮಗೆ ಆಲ್ರೆಡಿ ಗೊತ್ತಿದೆ. ಮತ್ತೆ ಈಗ ಎರಡು ಕ ಬರ್ತಾ ಇದೆಯಲ್ಲ ಕಾಗೆ, ಕಾವತ್ತು ಅಷ್ಟೇ ಏನಿಲ್ಲ. ಈಗ ಹೇಳಿ ಟಿ, ಟಿಕ್ ಲೀಶ್, ಟಿಕ್ ಲೀಶ್, ಕಿಕ್ ಅಂತ ಬರ್ತಾ ಇರ್ತಿಯಲ್ಲ, ಕಿಕ್ ಅನ್ನುವ ವರ್ಡ್ ನೋಡಿರ್ತೀರಲ್ವಾ. ಲಕ್ಕಿ ಅಂತ ವರ್ಡ್ ನೋಡಿರ್ತಿರ್ವಲ್ಲ, ಅಷ್ಟೇ ಏನಿಲ್ಲ. ಆ ವರ್ಡ್ಸ್ ಸ್ವಲ್ಪ ನೆನ್ಪಿಟ್ಕೊಂಡ್ರೆ ಈ ತರ ಇವೆಲ್ಲ ಬರುತ್ತೆ ಅಷ್ಟೇ. ಟಿಕ್ ಲೀಶ್, ಟಿಕ್ ಲೀಶ್. ನೆಕ್ಸ್ಟ್ ಎಲ್ ಐ ಟಿ ಟಿ ಎಲ್ ಐ ಎಸ್ ಎಚ್ ಲಿಟ್ಲಿಶ್, ಲಿಟ್ ಕ್ಲಿಶ್, ಕ್ಲಿಶ್. ಇಲ್ಲಿ ನಾವು ಇನ್ನೊಂದು ಬಿಡುಗಡೆ ಮಾಡ್ಕೊಬಹುದು ನೋಡಿದಿವಲ್ಲ ಲಾಸ್ಟ್ ಕ್ಲಾಸ್ ನಲ್ಲಿ. ಲಿಟ್ ಕ್ಲಿಶ್, ಕ್ಲಿಶ್ ಅಂತ ಬರುತ್ತೆ ಇಲ್ಲಿ. ಟಿ ಎಲ್ ಐ ಕ್ಲಿ, ಲಿಟ್ ಕ್ಲಿಶ್, ಲಿಟ್ ಕ್ಲಿಶ್, ಅಷ್ಟೇ ಏನಿಲ್ಲ. ಎಲ್ ಐ ಟಿ ಟಿ ಎಲ್ ಐ ಎಸ್ ಎಚ್ ಲಿಟ್ ಕ್ಲಿಶ್, ಲಿಟ್ ಕ್ಲಿಶ್. ನೆಕ್ಸ್ಟ್ ಎಸ್ ಇ ಇ ಬಿ ಎಲ್ ಐ ಎಸ್ ಎಚ್ ಹೇಳಿ. ಫಿಬ್ಬಾ ಮೇಡಮ್. ಅದೇ ಇನ್ನೊಂದ್ಸಲ ಉಚ್ಚರಿಸಿ. ಫೀ, ಫೀ ಡಬಲ್ ಇ ಬಂದಿದೆಯಲ್ಲ, ಫಿಬ್ಲಿಶ್. ಫಿಬ್ಲಿಶ್ ಅಂದ್ರೆ ಹೆಂಗಿರುತ್ತೆ, ಇದೇ ಬರುತ್ತೆ ಫಿಬ್ಲಿಶ್ ಅಂತ. ಅದೇ ಇಲ್ಲಿ ಇರೋದು ಸ್ಪೆಲ್ಲಿಂಗ್ ಏನಿದು, ಫೀ, ಫಿಬ್ಲಿಶ್, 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 ಅಷ್ಟೇ ಏನಿಲ್ಲ. ಎಫ್ ಡಬಲ್ ಇ ಅದರಲ್ಲಿ ಸ್ವಲ್ಪ ದೀರ್ಘ ಇರುತ್ತೆ, ಅಷ್ಟೇ ಏನಿಲ್ಲ. ಎಲ್ ಐ ಎಸ್ ಎಚ್ ಅದರಿಂದ ವರ್ಡೇ ಚೇಂಜ್ ಆಗುತ್ತೆ, ಅರ್ಥನೇ ಚೇಂಜ್ ಆಗುತ್ತೆ ಅಲ್ವಾ. ಫಿಬ್ಲಿಶ್. ನೆಕ್ಸ್ಟ್ ಡಿ ಓ ಎಲ್ ಎಲ್ ಐ ಎಸ್ ಎಚ್ ಇದು ಕೂಡ ಅಷ್ಟೇ ಈಸಿ ಆಗಿದೆಯಲ್ಲ. ಡಾಲ್ ಲೀಶ್, ಡಾಲಿಶ್, ಡಾಲಿಶ್, ಡಾಲಿಶ್. ಡಿ ಓ ಎಲ್ ಎಲ್ ಆಕ್ಚುಲ್ ಆಗಿ ನಮ್ಗೆ ಡಾಲ್ ಅಂತ ಹೇಳ್ತಿರ್ತೀವಲ್ಲ ಚಿಕ್ಕಂದಲ್ಲಿ ಓದಿರ್ತೀವಲ್ವಾ, ಅದ್ರಲ್ಲಿ ಎಲ್ ಐ ಎಸ್ ಎಚ್ ಅದ್ರಲ್ಲಿ ಈಗ ಕಟ್ ಮಾಡ್ಕೊಂತೀವಿ. ಡಾಲ್ ಲೀಶ್, ಡಾಲಿಶ್, ಡಾಲಿಶ್, ಡಾಲಿಶ್. ನೆಕ್ಸ್ಟ್ ಎಚ್ ಇ ಎಲ್ ಎಲ್ ಐ ಎಸ್ ಎಚ್ ಅಷ್ಟೇ ಹೆಲ್ ಲಿಶ್, ಹೆಲ್ಲಿಶ್, ಹೆಲ್ಲಿಶ್, ಹೆಲ್ಲಿಶ್. ನೆಕ್ಸ್ಟ್ ಡಿ ಇ ಎಲ್ ಐ ಎಸ್ ಎಚ್ ಡಿಲಿಶ್, ಡೆಲಿಶ್, ಡೆಲಿಶ್, ಡಿಲಿಶ್ ಅಂದ್ರೂ ನೋ ಪ್ರಾಬ್ಲಮ್, ಯಾಕಂದ್ರೆ ನಾವು ಈಗ ಕಲಿತಾ ಇದ್ವಿ, ಈಗ ತಪ್ಪೇನು ಹಿಡಿಬಾರ್ದು, ನಾವು ಕನ್ಫರ್ಮ್ ಆದ್ಮೇಲೆ ತಪ್ಪಿಡುವ. ಡಿಲಿಶ್ ಅಂತ ಹೇಳಿ ಏನಾಗುತ್ತೆ, ಆದ್ಮೇಲೆ ಅದ್ರ ಅರ್ಥ ಎಲ್ಲ ತಿಳ್ಕೊಂಡ್ಮೇಲೆ ಕರೆಕ್ಟ್ ಆಗಿ ನಾವೇ ಉಚ್ಚರಿಸ್ತೀವಿ ಅಲ್ವಾ. ಡೆಲಿಶ್, ಡೆಲಿಶ್. ನೆಕ್ಸ್ಟ್ ಪಿ ಎ ಎಲ್ ಐ ಎಸ್ ಎಚ್ ಪಾಲಿಶ್. ಪಾಲಿಶ್ ಅಂತ ಹೆಂಗ ಹೇಳಿದ್ರಿ, ಪಾಲಿಶ್ ಆಲ್ರೆಡಿ ನೋಡಿದಿವಲ್ವಾ, ಪಾಲಿಶ್ ನೋಡಿದಿವಲ್ವಾ. ಇದನ್ನ ಏನಂತಾರ ನೋಡಿ ಒಂದ್ಸಲ, ಪಾಲಿಶ್ ಮೇಡಮ್. ಪ್ಯಾಲಿಶ್, ಪ್ಯಾಲಿಶ್. ಯಾವತ್ತು ಬರುತ್ತೆ ಇಲ್ಲಿ, ಯಾವತ್ತು, ಓಕೆನಾ. ಪ್ಯಾಲಿಶ್ ಈ ಎ ಅನ್ನುವ ಅಕ್ಷರಕ್ಕೆ ಅಂತಾನು ಹೇಳ್ಬಹುದು ಅಂತ ಹೇಳಿದಿವಲ್ವಾ, ಆ ಅಂತ ಹೇಳ್ಬಹುದು, ಎ ಅಂತ ಹೇಳ್ಬಹುದು, ಯ ಅಂತ ಹೇಳ್ಬಹುದು ಅಂತ ನೋಡ್ಕೊಂಡಿದೀವಲ್ವಾ. ಪಾಲಿಶ್, ಪ್ಯಾಲಿಶ್, ಪ್ಯಾಲಿಶ್, ಅಷ್ಟೇ ಏನಿಲ್ಲ. ಮೂರಕ ಜೋಡಿಸಿ ಒಂದ್ಸಲ ಉಚ್ಚರಿಸ್ಬಿಟ್ರೆ ನಮಗೆ ಕನ್ಫರ್ಮ್ ಆಗುತ್ತೆ, ಅಷ್ಟೇ ಏನಿಲ್ಲ. ಇಲ್ಲಿ ನೋಡೋಣ ಪಿ
A-L-I-S-H, Palish. Okay, na? Yeah.